ಸ್ನೇಹಿತರೆ, ಇಂದು ನಾನು ನಿಮಗಾಗಿ ಜಗತ್ತಿನಲ್ಲಿನ 5 ಎಲ್ಲಕ್ಕಿಂತ ವಿಚಿತ್ರವಾದ ಮಳೆಗಳನ್ನು ತೋರಿಸ್ತೀನಿ. ಇವುಗಳನ್ನು ನೋಡಿದ್ರೆ ನೀವು ಖಂಡಿತ ಬೆಚ್ಚಿ ಬೀಳ್ತೀರಾ. ಯಾಕಂದ್ರೆ ಯಾರು ಈ ಮಳೆಗಳನ್ನು ರಿಯಲ್ ಲೈಫ್ನಲ್ಲಿ ನೋಡಿ ಅನುಭವಿಸಿದ್ದಾರೋ ಅವರು ತಮ್ಮ ಜೀವನವಿಡೀ ಎಂದಿಗೂ ಈ ನೆನಪುಗಳನ್ನು ಮರೆಯಲು ಸಾಧ್ಯವಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಚಾನಲ್ಗೆ ನೀವು ಹೊಸದಾಗಿ ಭೇಟಿಯಾಗಿದ್ರೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಕೂಡ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದರಿಂದ ಹೊಸ ವಿಡಿಯೋಗಳನ್ನ ನೀವು ದಿನವೂ ಮೊದಲು ನೋಡ್ಬೋದು. ಓಕ್ವೆಲ್ಲೆ ಬ್ಲಾಬ್ಸ್. ವಾಷಿಂಗ್ಟನ್ನ ಒಂದು ಊರಿನಲ್ಲಿ ನಮ್ಮ ರೀತಿಯ ನಾರ್ಮಲ್ ಮಳೆ ಆಗೋದಿಲ್ಲ. ಬದಲಿಗೆ ಆಕಾಶದಿಂದ ಜಲ್ಲಿ ರೀತಿ ದೊಡ್ಡದಾದ ಹನಿಗಳು ಬೀಳುತ್ತವೆ. ಯಾವ ವ್ಯಕ್ತಿಗಳು ಆ ಮಳೆ ಹತ್ತಿರಕ್ಕೆ ಹೋಗ್ತಾರೋ ಆಗ ಅವರಿಗೆ ಅಚಾನಕವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತದೆ. ಈ ಕಾರಣದಿಂದ ಜನರು ಮಳೆಯಾಗುತ್ತಿದ್ದಂತೆ ಸ್ವತಃ ತಾವೇ ಮನೆಯಲ್ಲಿ ಹೋಗಿ ಸೇರಿಕೊಳ್ತಾರೆ. ರಿಸರ್ಚರ್ಸ್ ಹೇಳೋ ಪ್ರಕಾರ ಈ ಬಬಲ್ಸ್ ಒಳಗೆ ಮನುಷ್ಯರ ರಕ್ತದ ಕೋಶಗಳು ಕಂಡುಬರುತ್ತವೆ ಅಂತೆ. ಆದರೆ ಇಲ್ಲಿರುವ ಪ್ರಶ್ನೆ ಏನಿದೆ ಅಂದ್ರೆ, ಆಕಾಶದಲ್ಲಿ ಇವು ಬರಲು ಹೇಗೆ ಸಾಧ್ಯ, ಇವು ಎಲ್ಲಿಂದ ಬಂದಿರಬಹುದು ಅನ್ನೋದಾಗಿದೆ. ನಿಮ್ಗೇನನ್ಸುತ್ತೆ ಕಾಮೆಂಟ್ ಹಾಕಿ ತಿಳಿಸಿ. ಸ್ನೇಕ್ ರೈನ್. 1877ರಲ್ಲಿ ಈ ಘಟನೆಯನ್ನ ಸೌತ್ ಮೆನ್ಸಿಸ್ನಲ್ಲಿ ನೋಡಲಾಯಿತು. ಇಲ್ಲಿ ಜನರಿಗೆ ದಾರಿಯ ತುಂಬಾ ಎಲ್ಲಾ ಕಡೆ ಕೇವಲ ಹಾವುಗಳ ಮಾತ್ರ ಕಾಣುತ್ತಿದ್ದವು. ಸಾವಿರಾರು ಸಂಖ್ಯೆಯಲ್ಲಿದ್ದ ಹಾವುಗಳನ್ನ ಕಂಡು ಜನರ ರೋಮಗಳು ಎದ್ದವು. ಕೆಲವು ಜನರು ಹೇಳೋ ಪ್ರಕಾರ ಇವು ಆಕಾಶದಿಂದ ಬೀಳುತ್ತಿರುವುದನ್ನ ಅವರು ಕಂಡಿದ್ದಾರಂತೆ. ಅದೇ ಕೆಲವು ಜನ ಹೇಳೋ ಪ್ರಕಾರ ಈ ಎಲ್ಲ ಹಾವುಗಳು ಮಳೆಯ ಕಾರಣದಿಂದ ನೆಲದಿಂದ ಆಚೆ ಬಂದಿವೆ ಅಂತಾರೆ. ರೆಡ್ ರೈನ್. 1957ರಲ್ಲಿ ಭಾರತದ ಕೇರಳದ ರಾಜ್ಯದಲ್ಲಿ ಯಾವಾಗ ಜನರು ಬೀದಿಯಲ್ಲಿ ತಿರುಗಾಡ್ತಾ ಇದ್ರೋ ಆಗ ಅಚಾನಕವಾಗಿ ಮಳೆ ಶುರುವಾಯಿತು ಮತ್ತು ಕೆಲವೇ ಕ್ಷಣದ ನಂತರ ಎಲ್ಲೆಡೆ ಕೇವಲ ರಕ್ತವೇ ಕಾಣ್ತಾ ಇತ್ತು. ಯಾಕಂದ್ರೆ ಆಕಾಶದಿಂದ ನಾರ್ಮಲ್ ನೀರು ಅಲ್ಲ, ಬದಲಿಗೆ ಕೆಂಪು ಬಣ್ಣದ ನೀರು ಬೀಳ್ತಾ ಇತ್ತು. ಇದನ್ನ ನೋಡಿ ಅಲ್ಲಿದ್ದ ಜನ ಹೆದರಿಕೊಂಡಿದ್ದರು. ಆದ್ರೆ ಈ ರೀತಿ ಯಾಕೆ ಆಗಿತ್ತು ಅನ್ನೋದ್ರ ಬಗ್ಗೆ ಇರುವ ಸರಿಯಾದ ಉತ್ತರ ಇಲ್ಲಿಯ ತನಕ ಗೊತ್ತಾಗಿಲ್ಲ. ಮಿಲ್ಕಿ ರೈನ್. ಯಾವಾಗ ವಿಜ್ಞಾನಿಗಳು ತಮ್ಮ ಕಣ್ಣುಗಳಿಂದ ಮೊದಲ ಬಾರಿಗೆ ಬಿಳಿ ಬಣ್ಣದ ಮಳೆ ನೋಡಿದ್ರೋ ಆಗ ಅವರ ತಲೆ ತಿರುಗಿ ಹೋಯಿತು. ಯಾವಾಗ ಅವರು ಇದರ ಮೇಲೆ ರಿಸರ್ಚ್ ಮಾಡಿದ್ರೋ ಆಗ ವಿಜ್ಞಾನಿಗಳಿಗೆ ಒಂದು ಅನುಮಾನ ಬಂತು. ಅದು ಜ್ವಾಲಾಮುಖಿಯಿಂದ ಆಚೆ ಬಂದಿರುವಂತ ಹೊಗೆಯು ಆಕಾಶದಲ್ಲಿರುವ ಮೋಡಗಳೊಂದಿಗೆ ಸೇರಿದ ನಂತರ ಮಳೆಯ ನೀರಿನಲ್ಲಿ ಸೇರಿ ನೆಲದ ಮೇಲೆ ಬಿದ್ದಿರಬಹುದು ಅಂತಾರೆ. ಈ ಕಾರಣದಿಂದ ಜನರು ಮೊದಲ ಬಾರಿಗೆ ಹಾಲಿನಂತ ಮಳೆಯನ್ನ ತಮ್ಮ ಕಣ್ಣಿನಿಂದ ನೋಡಿದ್ರು. ಮಣಿ ರೈನ್. 1940ರಲ್ಲಿ ಏನಾಯ್ತು ಅಂದ್ರೆ ಇದರ ಬಗ್ಗೆ ಯಾರೂ ಸಹ ಕಲ್ಪನೆಯನ್ನ ಸಹ ಮಾಡಿರಲಿಲ್ಲ. ಯಾಕಂದ್ರೆ ಅಲ್ಲಿ ಸುಮಾರು 1,000 ಚಿನ್ನದ ನಾಣ್ಯಗಳ ಮಳೆ ಆಯಿತು. ಹೌದು, ಇವು ನೆಲದಲ್ಲಿ ಇದ್ದವು. ಆದ್ರೆ ಒಂದು ವೇಗವಾದ ಬಿರುಗಾಳಿ ಬಂದ ಕಾರಣ ಅವುಗಳನ್ನ ನೆಲದಿಂದ ಅದು ಆಚೆ ತೆಗೆದು ಜನರ ಮಧ್ಯೆ ಹೋಗಿ ಬೆಳೆಸಿತು. ಆ ನಾಣ್ಯಗಳು 16ನೇ ಶತಮಾನದ ಕಾಯಿನ್ ಆಗಿದ್ದವು. ಇವು ಇಲ್ಲಿಯ ತನಕ ಇರುವ ಎಲ್ಲಕ್ಕಿಂತ ದುಬಾರಿ ಮಳೆ ಆಗಿವೆ. ಆಪಲ್ ರೈನ್. ಇಂಗ್ಲೆಂಡ್ನ ಒಂದು ಚಿಕ್ಕ ಊರಿನಲ್ಲಿ ಅಚಾನಕವಾಗಿ ಜನರ ಮನೆಯ ಆಚೆ ವೇಗವಾದ ಧ್ವನಿಗಳು ಕೇಳಿ ಬಂದವು. ಯಾವಾಗ ಅವರು ಮನೆ ಆಚೆ ನೋಡಿದ್ರೋ ಆಗ ಆಕಾಶದಿಂದ ಆಪಲ್ಗಳು ಬೀಳ್ತಾ ಇದ್ವು. ಇದಕ್ಕೆ ಇರುವ ಕಾರಣ ಏನಾಗಿತ್ತು ಅಂದ್ರೆ, ಒಂದು ವೇಗವಾದ ಗಾಳಿಯ ಕಾರಣ, ಇಲ್ಲ ಅಂದ್ರೆ ಯಾವುದೋ ಒಂದು ಆಪಲ್ಗಳನ್ನ ತುಂಬಿಕೊಂಡು ಹೋಗುತ್ತಿರುವ ಪ್ಲೇನ್ ನಿಂದ ಕೆಳಗೆ ಬಿದ್ದಿರಬಹುದು ಅಂತಾರೆ. ಸ್ನೇಹಿತರೆ, ನನಗೆ ಈ ವಿಡಿಯೋ ಮಾಡಲು ತುಂಬಾನೇ ಸಮಯ ಬೇಕಾಯ್ತು. ಆದ್ರೆ ನೀವು ಇದನ್ನ ಲೈಕ್ ಮಾಡಲು ಕೇವಲ 1 ಸೆಕೆಂಡ್ ಬೇಕಾಗುತ್ತೆ. ಹಾಗಾಗಿ ವಿಡಿಯೋನ ಖಂಡಿತ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಒತ್ತಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.